ನಮ್ಮೆಲ್ಲರೂ ಗೊತ್ತಿದ್ದಾಗೆ ನಾಳೆ 13ನೇ ತಾರೀಕು ಸಂಡೂರು ವಿಧಾನಸಭಾ ಉಪಚುನಾವಣೆ ಬೈ ಎಲೆಕ್ಷನ್ ಇದೆ, ಅದರದ್ದು ಪೋಲಿಂಗ್ ಇದೆ. ಸೊ ಸರಿ ಸಮ 5:00 ಮಾಕ್ ಪೋಲ್ ಸ್ಟಾರ್ಟ್ ಆಗುತ್ತೆ, 5:30 ಮಾಕ್ ಪೋಲ್ ಸ್ಟಾರ್ಟ್ ಆಗುತ್ತೆ. ಒಂದ್ ವೇಳೆ ಯಾವ್ದಾದ್ರೂ ಕ್ಯಾಂಡಿಡೇಟ್ ಅಥವಾ ಅವ್ರ ರಿಪ್ರೆಸೆಂಟೇಟಿವ್ ಪೋಲಿಂಗ್ ಏಜೆಂಟ್ ಬಂದಿಲ್ಲ ಅಂದ್ರೆ 15 ನಿಮಿಷ ಪೋಲಿಂಗ್ ಪಾರ್ಟಿ ವೇಟ್ ಮಾಡ್ತಾರೆ, ಪಿಆರ್ ವೇಟ್ ಮಾಡ್ತಾರೆ. ಅದಾದ್ಮೇಲೆ 5:45 ಮಾಕ್ ಪೋಲ್ ಸ್ಟಾರ್ಟ್ ಮಾಡ್ತಾರೆ. ಸರಿ ಸಮಯ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಪೋಲಿಂಗ್ ನಡೆಯುತ್ತೆ. ಸೊ 7:00 ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಪೋಲಿಂಗ್ ನಡೆಯುತ್ತೆ. ನಾಳೆ ಒಟ್ಟಾರೆ ಸಂಡೂರ್ ವಿಧಾನಸಭಾ ಉಪಚುನಾವಣೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆ 236,402 ವೋಟರ್ ಇದ್ದಾರೆ. 253 ಪೋಲಿಂಗ್ ಸ್ಟೇಷನ್ ಇದಾವೆ. ಅದರಲ್ಲಿ ತಮ್ಗೆಲ್ಲರೂ ಗೊತ್ತಿದ್ದಾಗೆ 68 ಅರ್ಬನ್ ಪೋಲಿಂಗ್ ಸ್ಟೇಷನ್, ಅರ್ಬನ್ ಏರಿಯಾದಲ್ಲಿ ಇರ್ತಕ್ಕಂಥ ಪೋಲಿಂಗ್ ಸ್ಟೇಷನ್, ಮತ್ತು 185 ರೂರಲ್ ಏರಿಯಾದಲ್ಲಿ ಇರ್ತಕ್ಕಂಥ ಪೋಲಿಂಗ್ ಸ್ಟೇಷನ್. 253 ಪೋಲಿಂಗ್ ಸ್ಟೇಷನ್ ಅಲ್ಲಿ 60 ಪೋಲಿಂಗ್ ಸ್ಟೇಷನ್ ಕ್ರಿಟಿಕಲ್ ಅಂತ ಮಾಡಿದ್ವಿ. ಜೊತೆಗೆ ಈಗ ನಮ್ಮಲ್ಲಿ ಸುಮಾರು 1176 ಜನ ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದಾರೆ. ಅದರಲ್ಲಿ 294 ಪಿಆರ್ಒ, 294 ಎಪಿಆರ್ಒ ಮತ್ತು 578 ಪೋಲಿಂಗ್ ಆಫೀಸರ್ ಒಟ್ಟಾರೆ, ಇನ್ಕ್ಲೂಡಿಂಗ್ ರಿಸರ್ವ್. 130% ಏನು ನಾವು ತಗೊಂಡಿದ್ದೀವಿ, ಅದರಲ್ಲಿ 1176. ನಮ್ಮಲ್ಲಿ ಇರ್ತಕ್ಕಂಥ ಇವಿಎಂ ಮಷೀನ್ಸ್ ಮಾಹಿತಿ ಕೊಡಬೇಕಾದ್ರೆ ಒಟ್ಟು 302 ಬ್ಯಾಲೆಟ್ ಯೂನಿಟ್, 304 ಕಂಟ್ರೋಲ್ ಯೂನಿಟ್ ಮತ್ತು 327 ವಿವಿಪ್ಯಾಟ್ ಯೂನಿಟ್ಸ್ ಇದಾವೆ. ಸೊ 20 ಸೆಕ್ಟರ್ ಆಫೀಸರ್ಸ್ ಇದಕ್ಕೆ ನಾವು ಈಗಾಗಲೇ 20 ಸೆಕ್ಟರ್ ಆಫೀಸರ್ ಮಾಡಿದ್ದೀವಿ. ಸಾಮಾನ್ಯವಾಗಿ ಒಂದು ಸೆಕ್ಟರ್ ಆಫೀಸರ್ಗೆ ಆನ್ ಅನ್ ಆವರೇಜ್ ಒಂದು 10-12 ಪೋಲಿಂಗ್ ಸ್ಟೇಷನ್ ಬರ್ತವೆ. ಸೊ ರಿಸರ್ವ್ ಇವಿಎಂಸ್ ಅಂದ್ರೆ ಏನಾದ್ರೂ ರಿಪ್ಲೇಸ್ಮೆಂಟ್ ಮಾಡಬೇಕು ಅಂತ ಏನಾದ್ರೂ ಪರಿಸ್ಥಿತಿ ಬಂದಾಗ ಸೆಕ್ಟರ್ ಆಫೀಸರ್ ಜೊತೆಗೆ 1 ಅಥವಾ 2 ಇವಿಎಂಸ್ ನಾವು ಮುಂಚಿತವಾಗಿ ಅವ್ರಿಗೆ ಕೊಟ್ಟಿರ್ತೀವಿ. ಮತ್ತು 127 ಕಡೆ 127 ಪ್ಲೇಸಸ್ ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ವಿ. ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ ಪ್ರಕಾರ ಪ್ರತಿಯೊಂದು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಪ್ಲಸ್ 50% ಆಫ್ ದ ಟೋಟಲ್ ಪೋಲಿಂಗ್ ಸ್ಟೇಷನ್. ನಮ್ಮಲ್ಲಿ 253 ಪೋಲಿಂಗ್ ಸ್ಟೇಷನ್ ಇರೋದರಿಂದ 127 ಕಡೆ ನಾವು ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ತಮ್ಗೆ ಎಲ್ಲರೂ ಗೊತ್ತಿದ್ದಾಗ ಈಗಾಗಲೇ ಮದ್ಯ ಮಾರಾಟ ನಿಷೇಧಿಸಲಾಗಿದೆ. ನಿನ್ನೆ 6 ಗಂಟೆಯಿಂದ ಮದ್ಯ ಮಾರಾಟ ಮಾಡಂಗಿಲ್ಲ. ಸಂಡೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತ್ತು ಹೊನ್ಕೊಂಡೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಂದ್ರೆ ಬಳ್ಳಾರಿ, ಕುರುಗೋಡ್ ಮತ್ತೆ ಚಿತ್ರದುರ್ಗ ಜಿಲ್ಲೆ, ವಿಜಯನಗರ ಜಿಲ್ಲೆ ಸೇರಿ ಎಲ್ಲಾ ಕಡೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದು ಮಾರಾಟ ಮಾಡಂಗಿಲ್ಲ, ಮದ್ಯ ಮಾರಾಟ ಮಾಡಂಗಿಲ್ಲ. ಮತ್ತು ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಿನ್ನೆ 6 ಗಂಟೆಯಿಂದ ಬಹಿರಂಗ ಪ್ರಚಾರ ಸ್ಟಾಪ್ ಆಗಿದೆ. ಸೊ ಯಾವುದು ಬಹಿರಂಗ ಪ್ರಚಾರ ಮಾಡಲಿಲ್ಲ, ಮನೆ ಮನೆಗೆ ಭೇಟಿ ನೀಡಬಹುದು, ಅದಕ್ಕೆ ಅವಕಾಶ ಇದೆ. ಈಗಾಗಲೇ ಭಾರತೀಯ ನ್ಯಾಯ ಸಮಿತ ಕಾಲಂ 163 ಅಡಿಯಲ್ಲಿ ಈಗಾಗಲೇ ನಾವು ನಿಷೇಧಿಸಲು ಮಾಡಿದೀವಿ. ಒಂದು ಕಡೆ 4 ವ್ಯಕ್ತಿಗಿಂತ ಜಾಸ್ತಿ ಸೇರ್ಬಾರ್ದು, ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಬಾರ್ದು ಅಂತ ಹೇಳಿ ಈಗಾಗಲೇ ಅದನ್ನು ಕೂಡ ಮಾಡಿದೀವಿ. ಜೊತೆಗೆ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಮತ್ತು ಕುಡಿಯುವ ನೀರು ವ್ಯವಸ್ಥೆ ಮಾಡಲಾಗಿದೆ. ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ ಅನ್ನ ಈಗಾಗಲೇ ಸೆಂಟರ್ ಆಫೀಸರ್ ಹೋಗಿ ವಿಸಿಟ್ ಮಾಡಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಮತದಾರರಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಅರೇಂಜ್ಮೆಂಟ್ ಮಾಡಿದೀವಿ. ಈ ಸತಿ ಜಾಸ್ತಿ ಬಿಸಿಲು ಇಲ್ಲದೆ ಇರುವುದರಿಂದ ನಾವು ಸಿಂಗಲ್ ಪೋಲಿಂಗ್ ಸ್ಟೇಷನ್, ಸಿಂಗಲ್ ಲೊಕೇಶನ್ ಇದ್ದಾಗ ಅಲ್ಲಿ ಶಾಮಿಯಾನ ವ್ಯವಸ್ಥೆ ಮಾಡಿದ್ವಿ. ಇಲ್ಲಾಂದ್ರೆ ಸಾಮಾನ್ಯವಾಗಿ ಅದನ್ನ ಈ ಸತಿ ಅಷ್ಟು ಸಮಸ್ಯೆ ಇಲ್ಲ, ಹಾಗಾಗಿ ಅದನ್ನ ನಾವು ಇದು ಮಾಡಿಲ್ಲ. ಬಟ್ ಡ್ರಿಂಕಿಂಗ್ ವಾಟರ್ ಮತ್ತು ಕುಡಿಯುವ ನೀರು ಮತ್ತು ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಕಡೆ ಮಾಡಲಾಗಿದೆ. ಸೊ ಇಷ್ಟು ಮಾಹಿತಿ ನಮ್ಮ ಕಡೆಯಿಂದ. ನಮ್ಗೆ ಮೋತಲ್ಕುಂಟ ಮತ್ತು ವಿದ್ಯಾನಗರ್ ಏರ್ಪೋರ್ಟ್ ಅಲ್ಲಿ 3 ಲಕ್ಷ ಸಿಕ್ಕಿದೆ. ಸೊ ಪ್ರತಿ ದಿವಸ ಎಲ್ಲೋ ಒಂದ್ ಕಡೆ ಅಂತ ಏನಾದ್ರೂ ಕಂಪ್ಲೇಂಟ್ ಬಂದಾಗ ನಮ್ಮ SST ಮತ್ತು FST ಅವರು ಚೆಕ್ ಮಾಡ್ತಿದ್ದಾರೆ. ನಿನ್ನೆಯಿಂದ ಇನ್ನೂ ಜಾಸ್ತಿ ವಿಜಿಲೆನ್ಸ್ ಮಾಡಿದೀವಿ. ಎಲ್ಲೋ ಒಂದ್ ಕಡೆ ನಮ್ಗೆ ಇಂಟೆಲಿಜೆನ್ಸ್ ಇದ್ದಾಗ ಫ್ಲೈಂಗ್ ಸ್ಕ್ವಾಡ್ ಅನ್ನ ನಾವು ಕಳಿಸ್ತಾ ಇದ್ವಿ. ಒಟ್ಟು ನಮ್ಮಲ್ಲಿ ಇಲ್ಲಿವರೆಗೆ ಸುಮಾರು 33 ಲಕ್ಷ ಕ್ಯಾಶ್. ಬಟ್ ಆದ್ರೂ ಸಹ ಈಗ್ಲೂ ಕೂಡ ನಮ್ಮ ಇಂಟೆಲಿಜೆನ್ಸ್ ಮತ್ತೆ ನಮ್ಮ ಫ್ಲೈಂಗ್ ಸ್ಕ್ವಾಡ್, ಪೊಲೀಸ್ ಸಿಬ್ಬಂದಿ ಎಲ್ಲರೂ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಇರ್ಬೋದು ಅಥವಾ ಅಂತ ಲೊಕ್ಯಾಲಿಟಿಗೆ ವಿಸಿಟ್ ಮಾಡಿದ್ದಾರೆ. ಮತ್ತು ಇದಾದ್ಮೇಲೆ SP ಅವರು ಮೆನ್ ಅವೈಲೇಬಿಲಿಟಿ ಮತ್ತು ಇದರ ಬಗ್ಗೆ ತಮಗೆ ಮಾಹಿತಿ ಕೊಡ್ತಾರೆ. ಇನ್ನೊಂದೊಂದು ಮಾಹಿತಿ ಏನಂದ್ರೆ, ಈ ನಾಳೆ ಪೋಲಿಂಗ್ ಮುಗಿದ ನಂತರ ಇಲ್ಲಿ ಡಿಮಸ್ಟಿಂಗ್ ಮಾಡಿಬಿಟ್ಟು
ಇವಿಎಂಸ್ ಗಳನ್ನ ನಾವು ಗವರ್ಮೆಂಟ್ ಪಾಲಿಟೆಕ್ನಿಕ್ ಬಳ್ಳಾರಿಯಲ್ಲಿ ಅಲ್ಲಿ ಸ್ಟ್ರಾಂಗ್ ಮಾಡಿದೀವಿ, ಅಲ್ಲೇ ಕೌಂಟಿಂಗ್ ಆಗುತ್ತೆ. ಅಲ್ಲಿಗೆ ನಮ್ಗೆ ಈಗಾಗಲೇ ಸಿ ಐ ಎಸ್ ಸ್ಟಾಫ್ ಕೂಡ ದಾರಿಯಲ್ಲಿದ್ದಾರೆ. ದೇ ವಿಲ್ ಬಿ ಡೂಯಿಂಗ್ ದ ಸೆಕ್ಯೂರಿಟಿ. ವೈಲೆನ್ಸ್ ಕೇಸಸ್ ಎಷ್ಟಾಗಿದೆ ಸರ್? ಸಾರಿ, ವೈಲೆನ್ಸ್ ಕೇಸಸ್ ಎಷ್ಟಾಗಿದೆ? ವೈಲೇಷನ್, ವೈಲೇಷನ್, ಎನ್ಸಿಸಿ ವೈಲೇಷನ್, ಮೂರು ಪ್ರಕರಣ ದಾಖಲಾಗಿದೆ. ಎಲ್ಲೆಲ್ಲಿ ಯಾವ ವ್ಯಾಪ್ತಿ ಅಂತ ಹೇಳಿ ಮಾಹಿತಿ ಕೊಡ್ತೀರಾ? ಮೂರು ಪ್ಲಸ್ ಇವತ್ತೊಂದು ಆಗಿದೆ. ನೋಡಿ, ಇಲ್ಲಿವರೆಗೆ ಮಧ್ಯ ಜಪ್ತಿ ಮಾಡಿದ ವಿವರ ಹೇಳಿದ್ರೆ ಟೋಟಲ್ 135 ಪ್ರಕರಣ ದಾಖಲೆ ಆಗಿದೆ. ಮಧ್ಯದ ಒಟ್ಟಾರೆ ಜಪ್ತಿ ಮಾಡಿದ ಮೌಲ್ಯ ನೋಡಿದ್ರೆ 9,49,537. ಓಕೆ, ಇದನ್ನ ನಾನು ನಿಮ್ಗೆ ಹ್ಯಾಂಡ್ ಔಟ್ ಕೊಡ್ತೀನಿ. ಇಲ್ಲಿವರೆಗೆ ಜಪ್ತಿ ಮಾಡಲಾದ ನಗದು ವಿವರ ಒಟ್ಟು 4 ಪ್ರಕರಣ ಆಗಿದೆ. ಒಂದು ಪ್ರಕರಣ 65,598, ಇನ್ನೊಂದು 27,50,000. ನಿನ್ನೆ 2 ಪ್ರಕರಣ ಆಗಿದೆ, 3,00,000 ವಿದ್ಯಾನಗರ್ ಎಸ್ ಎಸ್ ಟಿ ಅವರು ಹಿಡಿದಿದೆ ಚೆಕ್ ಪೋಸ್ಟ್ ಹತ್ರ, ಮತ್ತು ಇನ್ನೊಂದು ಮೂತಲ್ಕಂಠ ಎಸ್ ಎಸ್ ಟಿ ಹತ್ರ 3,00,000. ಒಟ್ಟಾರೆ 34,15,598. ಸಿ ವಿಜಿಲ್ ಮುಖಾಂತರ ಇಲ್ಲಿವರೆಗೆ 20 ದೂರುಗಳು ಬಂದಿದೆ, ಅದನ್ನ ಕೂಡ ನಾವು ಇದಕ್ಕೆ ಮಾಡಿದೀವಿ. ಮತ್ತು ಎಂ ಸಿ ಸಿ ವಯೋಲೇಷನ್ ಜಪ್ತಿ ಮಾಡಲಾದ ವಾಹನಗಳು 2. ಈಗಾಗಲೇ ಡಿ ಸಿ ಸಾಹೇಬ್ರು ತಿಳಿಸಿದ್ದಾರೆ, ನಮ್ಮಲ್ಲಿ ಟೋಟಲಿ ಈ ಬೈ ಎಲೆಕ್ಷನ್ ಸಂಬಂಧವಾಗಿ ಕ್ರಿಟಿಕಲ್ ಬೂತ್ 60 ಇದೆ, ನಾರ್ಮಲ್ ಬೂತ್ 193 ಇದೆ, ಮತ್ತೆ ಟೋಟಲಿ ಇದೆಲ್ಲ ಸೇರಿ 253 ಪೋಲಿಂಗ್ ಸೆಂಟರ್ಸ್ ಇದೆ. ಇದರಲ್ಲಿ ನಮ್ಮ ಸಿವಿಲ್ ಆಫೀಸರ್ಸ್ ಅಂಡ್ ಸ್ಟಾಫ್ ಡಿ ಎಸ್ ಪಿ 3 ಜನ, ಸಿ ಪಿ ಐ 6 ಜನ, ಪಿ ಎಸ್ ಐ 14, ಎ ಎಸ್ ಐ 22, ಹೆಡ್ ಕಾನ್ಸ್ಟೇಬಲ್ 193, ಕಾನ್ಸ್ಟೇಬಲ್ಸ್ 281 ಜನ, ಹೋಮ್ ಗಾರ್ಡ್ಸ್ 160 ಜನ. ಒಟ್ಟಾರೆಯಾಗಿ ಆಫೀಸರ್ಸ್ ಮತ್ತು ಮೆನ್ ಸೇರಿ 676 ಜನ ಆಗ್ತಾರೆ. ಮತ್ತೆ ಇದ್ರ ಜೊತೆಯಲ್ಲಿ ಕೆ ಎಸ್ ಆರ್ ಪಿ ಆಫೀಸರ್ಸ್ ಮತ್ತೆ ಸ್ಟಾಫ್ ಇರ್ತಾರೆ, ಅವರು 360 ಜನ ಇದ್ದಾರೆ. ಮತ್ತೆ ನಮ್ಮ ಡಿ ಆರ್ 60 ಜನ ಇದ್ದಾರೆ. ಒಟ್ಟಾರೆಯಾಗಿ ಆಫೀಸರ್ಸ್ ಮೆನ್ ಎಲ್ಲ ಸೇರಿ 1,113 ಜನ ಆಗ್ತಾರೆ. ಈ ಸತಿ ಕಳೆದ ಬಾರಿ 15 ಸೂಪರ್ವೈಸರಿ ಮೊಬೈಲ್ಸ್, ಈ ಸತಿ 20 ಸೂಪರ್ವೈಸರಿ ಮೊಬೈಲ್ಸ್ ಇದೆ, 9 ಚೆಕ್ ಪೋಸ್ಟ್ ಗಳಿದ್ವೆ, ಅದಕ್ಕೂ ಸಹ ನಮ್ದು ಡಿಪ್ಲಾಯ್ಮೆಂಟ್ ಇದೆ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.